ಕೆಲಸಕ್ಕೆ ಬಂದಿತ್ತು. ರಾಜಕಮ್ಮಂದೇ ಕಾಡು, ರಾಜಕಮ್ಮಂದು ವನ 18 ಎಕ್ರೆ, ಅದ್ರದ ಬೋಂಡಿ, ಅದನ್ನ ದಿವಸ ವರ್ಷ ವರ್ಷ ಅದು ದಿವಸ 2 ಜನ ಕಂಟಿನಾಗ ಇದು ಕಸ ಗುಡಿಸೋದು, ದೇವಸ್ಥಾನ ಪೂಜೆ ಮಾಡೋದು ಎಲ್ಲ ಕಂಟಿನಾಗ ಮಾಡ್ತಾ ಇರ್ತೇವೆ ಅಷ್ಟೇ. ಇಡೀ ಊರಿಂದಲೇ ಕಸ ಇದು ಕಟ್ಟಿಗೆ ತೆಗಿಯಂಗಿಲ್ಲ, ಹೂ ಯಾವ ಕಡೆನೂ ಹೂ ಇವು ಕೊಡಂಗಿಲ್ಲ, ಹೊರಗಡೆ ಹೂ ಅಂತ ಬರುತ್ತೆ, ಅದು ಊರಿಂದ ಯಾರು ಮುಟ್ಕೊಂಡು ಹೋಗಂಗಿಲ್ಲ, ಊರಿನವರೇ ಮುಟ್ಟಂಗಿಲ್ಲ, ಯಾವ್ದನ್ನ ಊರಾಗ್ನಾರ ಕಟ್ಕೆ ಮುಟ್ಟಂಗಿಲ್ಲ, ಇಲ್ಲೇ ಕೊಳತು ಹೋಗುತ್ತೆ ಬಿಟ್ರೆ ಅದು ಕಟ್ಕೆನೂ ಮುಟ್ಟಂಗಿಲ್ಲ. ನಾಗರ ಹೂ ಐತಲ್ಲ, ಹೂವನ್ನು ನಮ್ಮ ಊರು ಗಡಿ ದಾಟ್ಸಂಗಿಲ್ಲ, ದಾಟ್ಸಂಗಿಲ್ಲ, ಅವ್ರಿಗೆ ತೊಂದರೆ ಆಗುತ್ತೆ. ಅಜ್ಜ ಅಜ್ಜಿ ಕಾಲದಿಂದಲೂ ಇದೆ, ಅದು ಒಂದು ಕಟ್ಕೆ ತಗೋದ್ರು ಮತ್ತೆ ಒಲಿಗೆ ಹಾಕಿ ಇದು ಬೆಂಕಿ ಹೊಡ್ತರೆ ಅವ್ರಿಗೆ ಕಣ್ಣು ಕಾಣದಿರೋದು ಐತಿ. ಆದರೆ ಈ ಥರ ಮರ ಇದ್ರೂ ಒಂದು ಹೆರೆ ಮಾತ್ರ ದೇವ್ರ ಕಡೆ ಬೀಳೋದು. 100 ಅಡಿ ಎತ್ತರ ಇದಾವೆ ನಮ್ಮ ಮರ, ಇದು ಒಂದು ಹೆರೆ ಬೀಳಲ್ಲ. ಗಾಳಿ ಮಳೆಗಾಗಿ ಈಗ ಹೋದ್ರಸ ಬಿದೋಗಿಬಿಟ್ರೆ ಅಲ್ಲಿ ದೇವದ ತುಂಡು, ಆದರೂ ಒಂದು ಹೆರೆನೂ ಬೀಳಲ್ಲ ದೇವ್ರ ಮೇಲೆ. ತಮತಹಳ್ಳಿಗೂ ಭಾರಿ ನಂಬಿಕೆ, ತಮತಹಳ್ಳಿಗೂ ಭಾರಿ ನಂಬಿಕೆ. ಶುಕ್ರವಾರ ಮಂಗಳವಾರ ಪೂಜೆ ಇದೆ, 2 ವಾರ ಪೂಜೆ ನಡೀತಾ ಇರುತ್ತಲ್ಲ, ಊರು ಗ್ರಾಮದಿಂದಲೇ ನಡೀತಾ ಇರೋದು. ಹಾಂ, ನಮ್ಮೂರು ಕಾಯದೆ ಇದು, ಅದಕ್ಕಾಗಿ ಪೂಜೆರಿ ಇಟ್ಟಾಗೈತೆ. ಪೂಜೆರಿ ಇದ್ದಾರೆ, 10-15 ಸಾವಿರ ವರ್ಷಕ್ಕೆ 20,000 ಸಂಬಳ ಕೊಡ್ಬೇಕು, ಸಂಬಳ ಕೊಡ್ತಾರೆ ಊರಿಂದ ಗ್ರಾಮದಿಂದ. ಆವಾಗ ಮುಂಚೆ ಭತ್ತ ಕೊಡ್ತಾ ಇದ್ದೀವಿ ಮನೆ ಮನೆಗೂ, ಈಗ ಅದೆಲ್ಲ ಎತ್ಕೊಳಕಾಗದೆ ಅವ ಗ್ರಾಮದಿಂದ ದುಡ್ತಾಳ್ತಾನೆ. ಕಾಡಿಗೆ ಇದು ಆ ದೇವ್ರದೇ ಇದು, ಅದು ಮರದ ಬಗ್ಗೆ ನಾವು ಇದು ಮಾಡಲ್ಲ, ದೇವ್ರ ಬಗ್ಗೆ ದೇವ್ರಿಗೆ ಪೂಜೆ ಮಾಡೋದು, ನಾವು ಅಣಕ ಮಾಡ್ಕೊಳ್ಳೋದು. ಹಾಂ ಹಾಂ, ಈ ಕಾಡು ಒಂದೇ ದೇವರು ಒಂದೇ, 500 ಮನೆ ಇದೆ. ಕೇರಿಗೆ 2 ಜನ ಮೆಂಬರ್ ಇರ್ತಾರೆ, ಅವರು ಎಲ್ಲ ತಿಳಿಸ್ತಾರೆ ಕೇರಿಗೆ, ಆ ಥರ ಊರಿನ ಕೆಲಸ ಮಾಡ್ಕೊತ ಹೋದ್ರೆ ಹಬ್ಬ ಮಾಡಬೇಕು ಎಲ್ಲದನ್ನು ಅವರೇ ತಿಳಿಸೋದು, ಇಷ್ಟಿಷ್ಟು ಏತಿಗೆ ಅಂತೇಳಿ ಊರಿ ಗ್ರಾಮದಿಂದಲೇ ಮನೆ ಮನೆಗೂ ಇಷ್ಟಿಷ್ಟು ಅಂತ ಹೇಳಿ ಹಾಕಿ ಕೊಟ್ಟು ಜಾಸ್ತಿ. ಮತ್ತು ಕುರಿ ಗಿರಿ ಕಡಿಯಂಗಿಲ್ಲ ಇದ್ರಾಗ, ಇಲ್ಲಿ ಆ ಕಡೆ ಭೂತಪ್ಪು ಕಡಿಬೋದು, ಅಲ್ಲಿ ಭೂತಪ್ಪಗೆ ಅದು ಕುರಿ ಕಡಿಯೋದು.